ಯಾವ ಧರ್ಮದಲ್ಲಿ ಒಡಿ ಬಡಿ ಕೊಲೆ ಮಾಡುವಂತ ಹೇಳಿದೆ? ಯಾವ್ದರ ಧರ್ಮ ಹೇಳ್ತದೆ ಹಂಗೆ? ಇಸ್ಲಾಂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಯಾವ್ದಾದ್ರು ಧರ್ಮ ಹೇಳ್ತದ ಒಡಿ ಬಡಿ ಕೊಲೆ ಮಾಡು ಅಂತ ಹೇಳ್ತದ? ಒಬ್ಬ ಮಂತ್ರಿ, ಒಬ್ಬ ಮಂತ್ರಿ ರಾಜ್ಯದ ಜನರ ಪ್ರಾಣ ಮಾನ ಆಸ್ತಿ ಕಾಪಾಡಬೇಕಾದಂತ ಮಂತ್ರಿ ಹೇಳ್ತಾರೆ ಕನ್ನಡ ನಾಡಿನ ಜನತೆಗೆ ಅವರ ಸಂಕಷ್ಟಗಳಿಗೆ ಪರಿಹಾರ ಜಾತ್ಯಾತೀತ ಜನತಾದಳ. ಹೇಗೆ ಟಿಪ್ಪು ಸುಲ್ತಾನರನ್ನ ಮುಗಿಸಿದ್ರು ಅದೇ ರೀತಿ ಸಿದ್ದರಾಮಯ್ಯನವರನ್ನು ಕೂಡ ಮುಗಿಸಿ ಅಂತ ಹೇಳ್ತಾರಲ್ಲ, ಇವರು ಮಂತ್ರಿ ಆಗ್ಲಿಕ್ಕೆ ಲಯಕ್ಕೆಂದ್ರೆ ಯಾವ ಪಕ್ಷದವರು ಈ ಮನುಷ್ಯ? ಬಿಜೆಪಿ ವೋಟ್ ಹಾಕ್ತೀರಾ? ಸಿದ್ದರಾಮಯ್ಯನನ್ನ ಮುಗಿಸಿ, ಸಿದ್ದರಾಮಯ್ಯನನ್ನು ಮುಗಿಸಿ, ಟಿಪ್ಪು ಮುಗಿಸಿದ ರೀತಿಯಲ್ಲಿ ಸಿದ್ದರಾಮಯ್ಯನನ್ನು ಕೂಡ ಮುಗಿಸಿ ಇದು ಬಿಜೆಪಿಯ ಪ್ರಚೋದನೆ. ನಾನು ಹೇಳಿದೆ, ನಾನು ನಿಮ್ಮ ಈ ಗೊಡ್ಡು ಬೆದರಿಕೆಗೆಲ್ಲ ಎದರಲ್ಲ, ನಾನು ಬಡವರ ಪರವಾಗಿ, ರೈತರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇನೆ, ಅವ್ರ ಪರವಾಗಿ ಹೋರಾಟ ಮಾಡ್ತಾ ಇದ್ದೇನೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನನ್ನನ್ನು ಮುಗಿಸ್ಬೇಕು ಅಂತೇಳಿ ನೀವು ಪ್ರಸ್ತಾಪ ಮಾಡ್ತಾ ಇದ್ದೀರಿ, ಪ್ರಚೋದನೆ ಮಾಡ್ತಾ ಇದ್ದೀರಿ. ನಾನು ಕೊಲೆ ಆಗ್ಲಿಕ್ಕೆ ತಯಾರಾಗಿದ್ದೀನಿ, ನಿಮಗೆ ಕೊಲೆ ಮಾಡ್ಲಿಕ್ಕೆ ಧೈರ್ಯ ಇದ್ರೆ, ದಮ್ಮಿದ್ರೆ ಬರೀ ನೋಡೋಣ ಅಂತ ಹೇಳಿದೆ. ದಮ್ಮಿದ್ರೆ ತಾಕತ್ ಇದ್ರೆ ಬರ್ರಿ ನೋಡೋಣ ಮಾಡ್ತಾರ? ನೀವೆಲ್ಲ ಮಾಡಕ್ ಬಿಡ್ತೀರಾ? ನಾನು ಹೇಳಿದೆ, ಈ ರಾಜ್ಯದ ಜನರ ಆಶೀರ್ವಾದ ಇರೋವರೆಗೆ ನನ್ನನ್ನು ಯಾರೂ ಕೂಡ ಮುಟ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತಕ್ಕಂಥ ಮಾತನ್ನು ಹೇಳಿದೆ.